ಸಹೃದಯ ಜಿಜ್ಞಾಸು ವಿದ್ಯಾರ್ಥಿಗಳಿಗೆ ಸಂಸ್ಕೃತ ತರಗತಿಗೆ ವರಪರೀಕ್ಷಣಂ ಎಂಬ ಪಾಠದ ಅಧ್ಯಯನಕ್ಕೆ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಿಂದಿನ ತರಗತಿಯಲ್ಲಿ ಈ ಪಾಠದ ಹಿನ್ನೆಲೆಯಲ್ಲಿ ರಾಮಾಯಣ ಮಹಾಭಾರತ ಎಂಬುದು ಭಾರತೀಯ ಸಂಸ್ಕೃತಿಯ ಆಧಾರಶಿಲೆ ಅಂತ ಹೇಳಿ ರಾಮಾಯಣದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು, ಮಹಾಭಾರತದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು, ಇದರ ರಚನೆ ಮಾಡಿದ ವೇದವ್ಯಾಸರಿಗೆ ವೇದವ್ಯಾಸ, ಕೃಷ್ಣದ್ವೈಪಾಯನ ಇತ್ಯಾದಿ ನಾಮಾಂತರಗಳು ಹೇಗೆ ಬಂತು ಎನ್ನುವುದನ್ನು ಅಧ್ಯಯನ ಮಾಡಿದ್ದೇವೆ. ಇವತ್ತಿನ ತರಗತಿಯಲ್ಲಿ ಮಹಾಭಾರತದ ಕೆಲವು ವಿಶೇಷ ಸಂಗತಿಗಳನ್ನು ನಾವು ಸಂಗ್ರಹ ಮಾಡೋಣ. ಅಸ್ಮಿನ್ ಮಹಾಭಾರತೆ ಲಕ್ಷ ಶ್ಲೋಕಾ ಸಂತಿ, 100,000 ಶ್ಲೋಕಗಳು ಮಹಾಭಾರತದಲ್ಲಿದೆ ಅಂತ ಸಂಶೋಧನೆಯಿಂದ ಸಿದ್ಧವಾಗಿದೆ. ಜಗತಿ ಏವಂ ಮಹಾನ್ ಪ್ರಾಚೀನಶ್ಚ ಗ್ರಂಥಃ ಅನ್ಯಃ ಕೋಪಿ ನವರ್ತತೆ ಇತ್ಯೇವ ಅಸ್ಯ ಮಹಾನ್ ವಿಶೇಷ. ಇಡೀ ಪ್ರಪಂಚದಲ್ಲಿ ಇಷ್ಟು ಬೃಹದ್ ಗಾತ್ರದ ಒಂದು ಗ್ರಂಥ ಎನ್ನುವುದು ಇಲ್ಲ, ಇದೇ ಮಹಾಭಾರತದ ಅತ್ಯಂತ ವಿಶೇಷತೆ ಎಂಬುದಾಗಿ ಹೇಳ್ತಾರೆ. ಜಯ ಇತಿ ಅಸ್ಯ ನಾಮಾಂತರಂ, ಇದಕ್ಕೆ ಜಯ ಅಂತ ನಾಮಾಂತರ ಇನ್ನೊಂದು ಹೆಸರಿದೆ. ಮಹಾಭಾರತಕ್ಕೆ ಜಯ ಅಂತ ಕರೀತಾರೆ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತಥೋ ಜಯಂ ಉದೀರಯೇತ್ ಅಂತ ಹೇಳ್ತೇವೆ. ಜಯ ಅಂತ ಇದಕ್ಕೆ ಹೆಸರಿದೆ ಅಂತ ಹೇಳ್ತಾರೆ. ಇನ್ನೊಂದು ಹೆಸರು, ಯಥೇದಂ ಗಾತ್ರೇಣ ಮಹತ್ ತಥಾ ಅರ್ಥೇನ ಅಪಿ ಮಹದೇವ. ಬರೇ ಗಾತ್ರದಿಂದ ಇದು ಮಹತ್ತಾದದ್ದಲ್ಲ, ಇದು ಶಬ್ದಗಳಿಂದಲೇ ಮಹತ್ತಾದದ್ದಲ್ಲ, ಅರ್ಥದಿಂದಲೂ ಮಹತ್ತಾದಂತಹ ಗ್ರಂಥ ಮಹಾಭಾರತ ಅಂತ ಕರಿತೇವೆ. ಆದ್ದರಿಂದಲೇ ಈ ಮಹಾಭಾರತದ ವಿಷಯದಲ್ಲಿ ಮಾತನಾಡುವಾಗ ಮಹತ್ವಾತ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಚತೆ ಎಂಬ ವಾಕ್ಯವನ್ನು ಪ್ರಯೋಗ ಮಾಡ್ತೇವೆ. ಇದು ಮಹತ್ತರವಾದದ್ದು, ಹಾಗೆ ಭಾರವುಳ್ಳದ್ದು ಹೌದು ಎಂಬ ಅರ್ಥದಲ್ಲಿ ಈ ವಾಕ್ಯವನ್ನು ಪ್ರಯೋಗ ಮಾಡ್ತೇವೆ. ಇಂತಹ ಮಹಾಭಾರತದಲ್ಲಿ, ವ್ಯಾಸ ವಿರಚಿತವಾದ ಮಹಾಭಾರತದಲ್ಲಿ 18 ಪರ್ವಗಳಿದೆ. ಅಷ್ಟಾದಶ ಪರ್ವಾಣಿ ಸಂತಿ ಅಂತ, ಆದಿಪರ್ವ, ಸಭಾಪರ್ವ, ಹೀಗೆ 18 ಪರ್ವಗಳ ಹೆಸರುಗಳಿದೆ. ಆ ಪರ್ವಗಳಲ್ಲಿ ಅನೇಕ ಆಖ್ಯಾನಗಳು ಬರ್ತದೆ, ಉಪಾಖ್ಯಾನಗಳು ಬರ್ತದೆ. ತೇಷು ನಾನಾ ಆಖ್ಯಾನಾನಿ ಸಂತಿ ಉಪಾಖ್ಯಾನಾನಿ ಚ. ಆಖ್ಯಾನಗಳು ಒಂದು ಕಥೆ ಪ್ರಾರಂಭ ಆಗುತ್ತೆ, ಉಪಾಖ್ಯಾನ ಅಂದರೆ ಅದರ ಒಳಗಡೆ ಇನ್ನೊಂದು ಕಥೆ ಅನ್ನೋದು ಸೇರಿಕೊಳ್ಳುತ್ತದೆ. ಈ ರೀತಿ ಆಖ್ಯಾನ ಉಪಾಖ್ಯಾನಗಳಿಂದ ಕೂಡಿದಂತಹ 18 ಪರ್ವಗಳುಳ್ಳದ್ದು ಮಹಾಭಾರತ ಅಂತ ಕರೆದ್ವಿ. ಕೌರವ ಪಾಂಡವಾನಾಂಚ ಚರಿತೇನ ಸಹ, ಇದೆರಡು ಪ್ರಧಾನ ಘಟನೆಗಳು, ಕೌರವ ಪಾಂಡವರ ಹೋರಾಟ, ಧರ್ಮಕ್ಕೆ ಜಯವಾಗುವಂತಹದ್ದು ಇತ್ಯಾದಿ ವಿಷಯಗಳು, ಅದರ ಜೊತೆಗೆ ಭಗವತಃ ಯೋಗೀಶ್ವರಸ್ಯ ಕೃಷ್ಣಸ್ಯ ಚರಿತಸ್ಯ ಪ್ರತಿಪಾದನಮೇವ. ಅವತಾರವನ್ನು ಎತ್ತಿ ಧರ್ಮ ಸಂರಕ್ಷಣೆ ಮಾಡಬೇಕು ಅಂತ ಬಂದಂತಹ ಭಗವಾನ್ ಶ್ರೀಕೃಷ್ಣ ಪರಮಾತ್ಮನ ಚರಿತೆಯನ್ನು ಪ್ರತಿಪಾದನೆ ಮಾಡುವುದು ಕೂಡ ಈ ಮಹಾಭಾರತದ ಲಕ್ಷ್ಯ ಆಗಿದೆ ಅಂತರ್ಥ. ಈ ಮಹಾಭಾರತ ಹೇಗೆ ರಚನೆಯಾಯಿತು ಎನ್ನುವುದನ್ನು ಸ್ವಲ್ಪ ನೋಡೋಣ. ಅಸ್ಯ ಗ್ರಂಥಸ್ಯ ವಕ್ತಾ ಭಗವಾನ್ ವ್ಯಾಸಃ, ಇದನ್ನು ಹೇಳಿದವನು ವೇದವ್ಯಾಸ. ಲೇಖಕಶ್ಚ, ಇದನ್ನು ಬರೆದವನು ಗಣಪತಿ ಇತಿ ಪ್ರಥಾ ವರ್ತತೆ ಅಂತಹ ಒಂದು ಕಥೆ ನಮ್ಮ ಲೋಕದಲ್ಲಿ ಪ್ರಚಲಿತದಲ್ಲಿದೆ. ತತ್ರ ಅವಿಚ್ಛೇದೇನ ಕಥನೀಯಮಿತಿ ಗಣಪತಿ ಕೃತೋ ನಿಯಮ. ಅವರಿಬ್ಬರ ಮಧ್ಯೆ ಒಪ್ಪಂದ ಆಗುವಾಗ, ಮಹಾಭಾರತವನ್ನು ಬರಿಬೇಕು ಅಂತ ವೇದವ್ಯಾಸರು ಹೊರಟರು, ಒಬ್ಬ ಲೇಖಕ ಬೇಕು ಅಂತ ಅವರಿಗೆ ಅನಿಸಿತು, ಲೇಖಕ ಗಣಪತಿ ಆಗ್ಬೋದು ಅಂತ ಅವರಿಗೆ ಬ್ರಹ್ಮನಿಂದ ಸೂಚನೆ ಬಂತು. ಗಣಪತಿಯನ್ನು ಕೇಳಿದಾಗ ಗಣಪತಿ ಹೇಳಿದ, ನಾನು ಬರೆಯುವ ವೇಗಕ್ಕೆ ವಿಘ್ನ ಉಂಟಾಗಬಾರದು, ನೀವು ವಿಳಂಬ ಮಾಡಬಾರದು ಅಂತ ಅವನು ಹೇಳಿದ. ಅವಿಚ್ಛೇದೇನ, ವಿಚ್ಛೇದ ಅಂದ್ರೆ ತುಂಡು, ಅವಿಚ್ಛೇದೇನ ಕಥನೀಯಂ, ಹೇಳಬೇಕು, ಎಲ್ಲೂ ನಿಲ್ಲಿಸಬಾರದು ಅಂತ ಗಣಪತಿ ಒಂದು ನಿಯಮವನ್ನು ಹೇಳಿದ. ಆವಾಗ ವೇದವ್ಯಾಸರು ಪ್ರತಿ ನಿಯಮವನ್ನು ಹೇಳಿದರು. ಅರ್ಥಂ ಜ್ಞಾತ್ವಾ ಏವ ಲೇಖನೀಯಂ ಅಂತ, ಅರ್ಥವನ್ನು ಅರಿತುಕೊಂಡೇ ಅದನ್ನು ಬರೆಯಬೇಕು ಎಂಬುದಾಗಿ ವ್ಯಾಸರಿಂದ ಪ್ರತಿನಿಯಮ ಎನ್ನುವಂತಹದ್ದು ಮಾಡಲ್ಪಟ್ಟಿತು. ತದರ್ಥಂ ಭಗವತಾ ಅತ್ರ ಬಹವಃ ಕೂಟಶ್ಲೋಕಾ ಉಕ್ತಾ ಸಂತಿ. ಕೂಟಶ್ಲೋಕ ಅಂತಂದ್ರೆ ಅನೇಕ ಅರ್ಥಗಳನ್ನು ಕೊಡುವ ಗೂಢಾರ್ಥಗಳುಳ್ಳಂತಹ ಶ್ಲೋಕಗಳು. ಮಧ್ಯೆ ಮಧ್ಯೆ ಇಂತಹ ಶ್ಲೋಕಗಳನ್ನು ಹಾಕಿದಾಗ
ಗಣಪತಿಯ ಶ್ಲೋಕದ ಅರ್ಥ ಏನು ಅಂತ ಆಲೋಚನೆ ಮಾಡಲಿಕ್ಕೆ ತುಂಬಾ ಸಮಯ ತಕೊಳ್ತಾ ಇದ್ದ ಅಷ್ಟರ ಒಳಗಡೆ ವೇದವ್ಯಾಸರು ಮತ್ತೆ ಮುಂದಿನ ಕಥಾಭಾಗಕ್ಕೆ ಏನು ಬೇಕೋ ಆ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದ್ದರು ಅದರಿಂದ ಕೂಟ ಶ್ಲೋಕಗಳು ತುಂಬಾ ಮಹಾಭಾರತದಲ್ಲಿ ಇದೆ ಯಾವತಿ ಕಾಲೇ ಗಣಪತಿಹಿ ತೇಷಾಂ ಅರ್ಥಸ್ಯ ಅವಗಮನಾಯ ಯತತೆ ಎಷ್ಟು ಸಮಯದಲ್ಲಿ ಗಣಪತಿ ಅದನ್ನು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾನೋ ತಾವತಿ ಕಾಲೇ ಅಷ್ಟರ ಒಳಗಡೆ ವ್ಯಾಸ ಕತಿಪಯಾನ್ ಶ್ಲೋಕಾನ್ ಮನಸ್ಸೇವ ವಿರಚಯ್ಯ ಅಂತರ್ಥ ಗಣಪತಿ ತನ್ನ ಮನಸ್ಸಿನಲ್ಲಿ ಆ ಶ್ಲೋಕಗಳನ್ನು ರಚಿಸಿಕೊಂಡು ಸ್ಥಾಪಯತಿ ಅದನ್ನು ಹಾಗೆ ಇಡ್ತಾನೆ ಏತೇನ ಅವಿಚ್ಛೇದೇನ ಕಥನಂ ಸಿದ್ಧಂ ಭವತಿ ಇದರಿಂದ ಇವರು ಹೇಳುವಾಗ ವಿಚ್ಛೇದ ತುಂಡಾಗಲಿಲ್ಲ ಗಣಪತಿಯೇ ವಿಳಂಬ ಮಾಡಿದ್ದು ವಿಚ್ಛೇದ ಉಂಟಾಗಲಿಲ್ಲ ಎನ್ನುವುದು ಗೊತ್ತಾಗುತ್ತೆ ತೇಚ ಶ್ಲೋಕಾಹ 8800 ಅಷ್ಟಶತಾಧಿಕ ಇತ್ಯರ್ಥ ಅಷ್ಟಸಹಸ್ರಂ ಅಂತ ಸ್ವಯಂ ವ್ಯಾಸೇನೈವ ಉಕ್ತಂ 8800 ಶ್ಲೋಕಗಳನ್ನು ರಚನೆ ಮಾಡಿದ್ದು ಅಂತ ವ್ಯಾಸರೇ ಅದನ್ನು ಹೇಳಿದ್ದಾರೆ ಅದಕ್ಕೆ ಸಂಬಂಧಪಟ್ಟ ಉಕ್ತಿಯೂ ಕೂಡ ಅದರಲ್ಲಿದೆ ಅಸ್ಯ ವ್ಯಾಸಮಹರ್ಷೇ ಜೀವಿತ ಕಾಲಃ ಕಃ ಇತ್ಯತ್ರ ಪ್ರಾಚೀನಾನಾಂ ಆಧುನಿಕಾನಾಂ ಚ ಮಹಾನ್ ಮತಭೇದೋ ವರ್ತತೆ ಕೆಲವರು ವ್ಯಾಸ ಯಾವಾಗಿದ್ದ ಎನ್ನುವುದಕ್ಕೆ ಒಂದು ಕಾಲ ಹೇಳಿದರೆ ಆಧುನಿಕರು ಇನ್ನೊಂದು ಕಾಲವನ್ನು ಹೇಳ್ತಾರೆ ಗ್ರಂಥಗಳಲ್ಲಿ ಪ್ರಾಚೀನ ಕಾಲದಲ್ಲಿ ಕಾಲವನ್ನು ಹೇಳುವ ಕ್ರಮ ಇರಲಿಲ್ಲ ಹಾಗೆ ಅಲ್ಲಿ ಕಾಲವನ್ನು ಹೇಳಲಿಲ್ಲ ಆಧುನಿಕ ಕಾಲದ ದೃಷ್ಟಿಯಿಂದ ನಾವು ಆಲೋಚನೆ ಮಾಡಿದರೆ ಯಾವಾಗ ವೇದವ್ಯಾಸರಿದ್ದರು ಯಾವಾಗ ಮಹಾಭಾರತದ ರಚನೆಯಾಯಿತು ಯಾವಾಗ ಪುರಾಣದ ರಚನೆಯಾಯಿತು ಅಂತ ನಿಖರವಾಗಿ ಹೇಳಲಿಕ್ಕೆ ಆಗೋದಿಲ್ಲ ಸಾಂಪ್ರದಾಯಿಕಾಸ್ತು ಟ್ರೆಡಿಷನಲ್ ಯಾರು ಆರ್ಥೋಡಾಕ್ಸ್ ಪೀಪಲ್ ಏನು ವಾದವನ್ನು ಮಾಡ್ತಾರೋ ಅವರು ಯದಾ ಕಲಿಯುಗಂ ಆರಬ್ಧಂ ತದಾ ಅಸ್ಯ ವಿರಚನಂ ಇತಿ ನಿರ್ಣಯಂತಿ ಕಲಿಯುಗದ ಆರಂಭದ ಕಾಲದಲ್ಲಿ ಮಹಾಭಾರತದ ರಚನೆಯಾಯಿತು ಅಂತ ಅವರು ಹೇಳ್ತಾರೆ ಕಲಿಯುಗ ಪ್ರಾರಂಭವಾಗಿ 5000 ವರ್ಷ ಕಳಿತು 5025ರ ನಂತರ ನಾವಿದ್ದೇವೆ ಈಗ ಅಷ್ಟು ವರ್ಷಗಳು ಕಳಿತು 5000 ವರ್ಷಗಳ ಹಿಂದೆ ಇದರ ರಚನೆಯಾಯಿತು ಅಂತ ಹೇಳ್ತಾರೆ ಕಲಿಯುಗಸ್ಯ ಚ ಆರಂಭ ಆರ್ಯಭಟ ಮತಾನುಸಾರೇಣ ಗಣನೆ ಕೃತೆ ಕ್ರಿಸ್ತಾತ್ ಪೂರ್ವಸ್ಮಿನ್ 3101 ತಮೇ ವರ್ಷೆ ಏಕೋತ್ತರ 3100 ತಮೇ ವರ್ಷೆ ಅಂತ ಹೇಳ್ತಾರೆ ಆರ್ಯಭಟ ಎಂಬಂತಹ ವಿಜ್ಞಾನಿಯ ಭಾರತೀಯ ವಿಜ್ಞಾನಿಯ ಮತವನ್ನು ಅನುಸರಿಸಿ ಹೇಳುವುದಾದರೆ ಕ್ರಿಸ್ತ ಪೂರ್ವ 3101 ಅಲ್ಲಿಗೆ ಈಗ ಕ್ರಿಸ್ತ ಶಕದ ಆರಂಭ ಆಗಿ 2000 ವರ್ಷ ಕಳೀತು 5000 ಚಿಲ್ಲರ ವರ್ಷಗಳು ಆಗತ್ತೆ ತತಶ್ಚ ಪ್ರಾಚೀನಾನಾಂ ಮತೇನ ಪ್ರಾಚೀನ ಕಾಲದವರ ಮತದ ಪ್ರಕಾರ ಮಹಾಭಾರತಸ್ಯ ಕಾಲಃ ಕ್ರಿಸ್ತಾತ್ ಪೂರ್ವಂ 31 ಶತಕಂ ಅಂತ ಅರ್ಥ 21 ಶತಕ 100 ವರ್ಷ ಆಯಿತು ಅಂತ ಕ್ರಿಸ್ತ ಪೂರ್ವದಲ್ಲಿ ಅದು ರಚನೆಯಾಗಿತ್ತು ಅಂತ ಭಗವತೋ ವ್ಯಾಸಸ್ಯ ಅಪಿ ಭಗವಂತ ವ್ಯಾಸ ಇದ್ದದ್ದು ಕೂಡ ಅದೇ ಸಮಯದಲ್ಲಿ ಅಂತ ತೇಷಾಂತು ಮತೆ ನ ಕ್ರಿಸ್ತಾತ್ ಪೂರ್ವಂ ಪ್ರಾಯೇಣ ಪಂಚಮಂ ಷಷ್ಟಂ ವಾ ಶತಕಂ ಮಹಾಭಾರತಸ್ಯ ಕಾಲೋ ಭವತಿ ಇತಿ ವಿಶೇಷ ಅವರ ಮತದ ಪ್ರಕಾರ ಕ್ರಿಸ್ತಪೂರ್ವ ಪಂಚಮ ಅಥವಾ ಷಷ್ಠ ಶತಕದಲ್ಲಿ ಮಹಾಭಾರತದ ರಚನೆ ಆಯಿತು ಅಂತ ಈ ಪಾಠದಲ್ಲಿ ಮಹಾಭಾರತದ ವೈಶಿಷ್ಟ್ಯತೆಯನ್ನು ಈ ಮಹಾಭಾರತವನ್ನು ರಚನೆ ಮಾಡಿದಂತಹ ವೇದವ್ಯಾಸರು ಅವರ ಕಾಲ ಅವರ ಸಾಧನೆಗಳೇನು ಎನ್ನುವಂತಹ ಅಂಶವನ್ನು ನಾವು ಇವತ್ತು ತಿಳ್ಕೊಂಡ್ವಿ ಮುಂದಿನ ತರಗತಿಯಲ್ಲಿ ವರಪರೀಕ್ಷಣಂ ಎಂಬಂತಹ ಕಥಾವಸ್ತು ಯಾವುದು ಬರ್ತದೆ ಅದರಲ್ಲಿ ಏನು ವಿಷಯಗಳು ಬರ್ತದೆ ಎನ್ನುವುದನ್ನು ನಾವು ಅರ್ಥ ಮಾಡಿಕೊಳ್ಳೋಣ ನಾವು ತಿಳ್ಕೊಳ್ಳೋಣ ಶುಭಂ ಭೂಯಾತ್